ಉದಯನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಬೆಂಗಳೂರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿಶ್ವಕರ್ಮ ಕಾರ್ಮಿಕರ ಸೇವಾ ಸಂಘದ ವತಿಯಿಂದ ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತ್ಯುತ್ಸವವನ್ನ ಆಚರಿಸಲಾಯಿತು. ಬೆಂಗಳೂರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿಶ್ವಕರ್ಮ ಕಾರ್ಮಿಕರ ಸೇವಾ ಸಂಘದ ವತಿಯಿಂದ ಶ್ರೀ ವಿಶ್ವಕರ್ಮ ಜಯಂತ್ಯುತ್ಸವವನ್ನು ಆಚರಿಸಲಾಯಿತು. ಈ ವೇಳೆ ಭಗವಾನ್ ಶ್ರೀ ವಿಶ್ವಕರ್ಮ ದೇವರಿಗೆ ವಿಶೇಷ ಪೂಜೆ, ಹೋಮ, ಹವನಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಶ್ವಕರ್ಮ ಸಮಾಜದ ಮುಖಂಡ ಮತ್ತು ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಪದಾಧಿಕಾರಿ ದೇವರಾಜು, ಈ ಕಚೇರಿಯನ್ನು ವಸತಿ ಸಚಿವ ವಿ ಸೋಮಣ್ಣ ಅವರು ನೀಡಿದ್ದು ಉದ್ಘಾಟನೆ ನೆರವೇರಿದೆ. 2009 ಸಂಘದ ವತಿಯಿಂದ ವಿಶ್ವಕರ್ಮ ಜಯಂತಿ ಉತ್ಸವವನ್ನು ಆಚರಿಸುತ್ತಾ ಬಂದಿದ್ದೇವೆ. ಸಮಾಜದ ಒಳಿತಿಗಾಗಿ ಅರುಣ್ ಸೋಮಣ್ಣ, ಪಾಲಿಕೆ ಮಾಜಿ ಸದಸ್ಯರಾದ ದಾಸೇಗೌಡರು, ಶಾಂತಕುಮಾರಿ ಮುಂದಾಗಿದ್ದಾರೆ. ಸರ್ಕಾರ ವಿಶ್ವಕರ್ಮ ಜನಾಂಗದವರಿಗೆ ಅನುಕೂಲ ಕಲ್ಪಿಸಬೇಕೆಂದು ಮನವಿ ಮಾಡಿದರು. ಆಫೀಸ್ ಅನ್ನು ಕೊಟ್ಟು ಇವತ್ತು ಆ ಆಫೀಸ್ ಅನ್ನ ಅವರೇ ಉದ್ಘಾಟನೆ ಮಾಡಿ ಮತ್ತು ಅರುಣ್ ಸೋಮಣ್ಣ ಅವರು ಕೂಡ ಬಂದರು ಮತ್ತು ಈ ಸ್ಥಳೀಯ ನಮ್ಮ ಆಶಾಗಳು ಕೂಡ ಬಂದರು ಮತ್ತು ನಮ್ಮ ಹಿರಿಯ ನಾಯಕರು ನಾಯಕಿ ಮತ್ತು ನಮಗೆ ಯಾವಾಗಲೂ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿರ್ತಕ್ಕಂಥ ನಾವು ಯಾವತ್ತೂ ಶಕ್ತಿಗಳನ್ನು ಅವ್ರಿಗೆ ತವರ್ಮನೆ ಅಂತ ಒಂದು ಗುರುತು ಕೊಟ್ಟಿದ್ದೀವಿ. ನಮ್ಮ ಎಲ್ಲ ನಮ್ಮ ವಿಶ್ವಕರ್ಮ ಭಾಗವಹಿಸಿದ್ದರು ಶಾಂತಕುಮಾರಿ ಮೇಡಮ್ ಅವರು ಕೂಡ ಬಂದರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಭುವನೇಶ್ವರರು ಮತ್ತು ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಈರಣ್ಣ ಮತ್ತು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಯರು ಮತ್ತು ನಮ್ಮ ಸಂಘಟನೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಕಾಡಪ್ಪರು ಮತ್ತು ಮುಳಿಯಪ್ಪ ಅವರು, ಶ್ರೀನಿವಾಸ್ ಅವರು, ನರಸಿಂಹ ಅವರು ಮತ್ತು ಅನೇಕರು ಭಾಳಷ್ಟು ಜನ ಬಂದು ಇವತ್ತು ವಿಶ್ವಕರ್ಮ ಪೂಜೆನ ಭಾಳ ಸರಳವಾಗಿ ಆಚರಣೆ ಮಾಡಿ ಏನು ಇವತ್ತು ನಾವು ಆಚರಣೆ ಮಾಡಿರೋದು ಅಂತಂದರೆ ನಮಗೆ ಜಾಗವನ್ನು ಕೊಟ್ಟು ಇಡೀ ಬೆಂಗಳೂರು ಮಹಾನಗರದಲ್ಲಿ ಒಂದು ಒಳ್ಳೆಯ ಸ್ಥಳವನ್ನು ಪಟ್ಟಿದ್ದಾರೆ. ಅವರಿಗೆ ದೇವರು ನೂರು ಕಾಲ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹೇಳಕ್ಕೆ ಈ ವೇಳೆ ವಿಶ್ವಕರ್ಮ ಕಾರ್ಮಿಕರ ಸೇವಾ ಸಂಘದ ಅಧ್ಯಕ್ಷ ಮೌನೇಶ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.